ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಪ್ರೀತಿ ಮತ್ತು ವಿಶ್ವಾಸದಲ್ಲಿ ಇರುವಂತಹ ಒಂದು ಪರಿವಾರ ಇದ್ದರೆ ಅದು ಪುತ್ತಿಲ ಪರಿವಾರ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ನಾವು ಹಿಂದುತ್ವಕ್ಕಾಗಿ ಕೆಲಸ ಮಾಡುವಂತಹ ಒಂದು ಸಂಘಟನೆ, ನಾಲ್ಕೈದು ಆಯಾಮಗಳಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ಧಾರ್ಮಿಕ ಕ್ಷೇತ್ರದಲ್ಲಿ, ಕ್ರೀಡೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೇವೆ. ಇವತ್ತು ನಾವು ನಮ್ಮ ಪುತ್ತಿಲ ಪರಿವಾರದ ವತಿಯಿಂದ ಮಾತೃಪಕ್ಷದ ಸೇರ್ಪಡೆ ಬಗ್ಗೆ ಮೂರು ನಿರ್ಣಯಗಳನ್ನು ನಾವು ಕೈಗೊಂಡಿದ್ದೇವೆ. ಮಾತೃಪಕ್ಷದ ಹಿರಿಯರ ಬಗ್ಗೆ, ಸಂಘ ಪರಿವಾರದ ಹಿರಿಯರ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ಇದೆ. ನಮ್ಮ ಏನು ನೋವನ್ನು ಮಾತೃಪಕ್ಷದ ಹಿರಿಯರು ಮತ್ತು ಸಂಘ ಪರಿವಾರದ ಹಿರಿಯರು ಪರಿಹರಿಸಿ ಹಿಂದುತ್ವಕ್ಕೆ ಹೊಸ ಒಂದು ಶಕ್ತಿಯನ್ನು ನೀಡುತ್ತಾರೆ ಅನ್ನೋ ಭರವಸೆ ನಮ್ಮ ಎಲ್ಲರ ನಮ್ಮ ಕಾರ್ಯಕರ್ತರಲ್ಲಿದೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರ್ತದೆ ಅನ್ನೋ ವಿಶ್ವಾಸ ನಮಗಿದೆ. ಪ್ರೀತಿ ವಿಶ್ವಾಸದಲ್ಲಿ ನಾವು ಈ ಸಂಘಟನೆಯನ್ನು ಇಲ್ಲಿ ತನಕ ಮುಂದುವರಿಸಿಕೊಂಡು ಬಂದಿದ್ದೇವೋ, ಮುಂದಿನ ದಿನಗಳಲ್ಲಿ ಸಾಮಾಜಿಕ ಚಟುವಟಿಕೆಗಳಿಗೆ ಮಾತ್ರ ಸೀಮಿತಗೊಳಿಸಿ ರಾಜಕೀಯವನ್ನು ನಾವು ಮಾತೃಪಕ್ಷದ ಜೊತೆ ಗುರುತಿಸಿಕೊಂಡು ರಾಜಕೀಯ ಮಾಡಬೇಕು. ದ್ವೇಷ ಅಸೂಯೆಯನ್ನು ಬಿಟ್ಟು ಪ್ರೀತಿ ವಿಶ್ವಾಸದ ಹೊಸ ರಾಜಕೀಯ ಒಂದು ಪರ್ವವನ್ನು ಪುತ್ತೂರಿನಲ್ಲಿ ಪ್ರಾರಂಭ ಮಾಡಬೇಕು ಎನ್ನುವುದೇ ನಮ್ಮ ಆಶೆ. ಅದೇ ರೀತಿ ನಾವು ಎರಡನೇ ನಮ್ಮದು ಬೇಡಿಕೆ, ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷತೆಯನ್ನು ನಮ್ಮ ಅರುಣಣ್ಣನಿಗೆ ನೀಡಬೇಕು. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷತೆಯನ್ನು ಅರುಣಣ್ಣನಿಗೆ ನೀಡಬೇಕು ಅನ್ನೋದು ನಮ್ಮ ಅಪೇಕ್ಷೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪುತ್ತೂರಿನಲ್ಲಿ 63,000 ಮತಗಳನ್ನು ಪಡೆಯುವುದರ ಮುಖಾಂತರ ಅಧಿಕೃತ ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡ್ತಾಯಿದ್ದೇವೆ. ಸರ್ಕಾರದ ಏನು ನೀತಿಗಳನ್ನು ಖಂಡಿಸುವಂತಲ್ಲಿ ನಾವು ಮುಂಚೂಣಿಯಲ್ಲಿ ನಿಂತು ಆ ಕೆಲಸವನ್ನು ಮಾಡ್ತಾಯಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಮಾತೃಪಕ್ಷದ ಹಿರಿಯರು, ರಾಜ್ಯದ ಅಧ್ಯಕ್ಷರು ನಮ್ಮ ಈ ಸಮಸ್ಯೆಗೆ ಅತ್ಯಂತ ಶೀಘ್ರದಲ್ಲಿ ಪರಿಹಾರವನ್ನು ನೀಡಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ. ಆ ನಿರ್ಣಯವನ್ನು ಇವತ್ತಿನ ಈ ಸಭೆಯಲ್ಲಿ ನಾವು ಕೈಗೊಂಡಿದ್ದೇವೆ. ನಮ್ಮ ನಿರ್ಣಯವನ್ನು ಪರಿಗಣಿಸ್ತಾರೆ ಎನ್ನುವ ಭರವಸೆ ನಮಗಿದೆ. ರಾಜ್ಯದ ಅಧ್ಯಕ್ಷರ ಆಯ್ಕೆಯ ಸಂದರ್ಭದಲ್ಲಿ ಕಾರ್ಯಕರ್ತರ ಭಾವನೆಗೆ ಬೆಲೆ ಕೊಟ್ಟು ಒಬ್ಬ ಯುವ ನಾಯಕನನ್ನು ರಾಜ್ಯದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆ ಕಾರ್ಯಕರ್ತರ ಭಾವನೆಗೆ ಗೌರವ ಕೊಡುವಂಥ ಅಧ್ಯಕ್ಷರ ಜೊತೆ ನಾವು 3 ಸಲ ಅವರನ್ನು ಭೇಟಿ ಮಾಡಿದ್ದೇವೆ. ಇಲ್ಲಿಯ ಎಲ್ಲ ಸಮಸ್ಯೆಗಳನ್ನು ಅಧ್ಯಕ್ಷರಿಗೆ ನಾವು ವಿವರಿಸಿದ್ದೇವೆ. ಅಧ್ಯಕ್ಷರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ. ಅಧ್ಯಕ್ಷರು ನಮ್ಮ ಜಿಲ್ಲೆ ಮತ್ತು ತಾಲೂಕಿನ ಮಾತೃಪಕ್ಷದ ನಾಯಕರಿಗೆ, ಸಂಘದ ನಿರ್ಣಾಯಕ ಸ್ಥಾನದಲ್ಲಿರುವವರಿಗೆ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅವರು ಸೂಚನೆ ಕೊಟ್ಟಿರುವಂತಹ ಹಾಗೂ ನಮ್ಮ ಹತ್ರ ಹೇಳಿರುವಂಥ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ. ಆದ ಕಾರಣ ಈ ಒಂದು ಸಮಸ್ಯೆಗೆ ಈಗಾಗಲೇ ನೀವು ಪ್ರಕಟ ಮಾಡಿದಂತೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸ್ಥಾನವನ್ನು ಹೊರತುಪಡಿಸಿ ಎಲ್ಲ ಜಿಲ್ಲೆ ಮತ್ತು ರಾಜ್ಯದ ಎಲ್ಲ ತಾಲೂಕುಗಳ ಅಧ್ಯಕ್ಷ ಸ್ಥಾನವನ್ನು ಘೋಷಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು, ನಮ್ಮ ಜಿಲ್ಲೆಯ ಎಲ್ಲ ಹಿರಿಯರು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ಳುವುದರ ಮುಖಾಂತರ ಹಿಂದುತ್ವದ ಎಲ್ಲ ಕಾರ್ಯಕರ್ತರು ಹಿಂದುತ್ವಕ್ಕೋಸ್ಕರ, ಕೇಸರಿಯನ್ನು ಉಳಿಸೋದಕ್ಕೋಸ್ಕರ, ಧರ್ಮ ರಕ್ಷಣೆಗಾಗಿ ಒಟ್ಟಾಗಿ ಕೆಲಸ ಮಾಡುವಂಥ ದಿನಗಳು ಬರಲಿ ಅಂತ ಮಾಲಿಂಗೇಶ್ವರನಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ನೀವು ನಿರೀಕ್ಷಿಸಿದಂಥ ಸ್ಥಾನ ಸಿಗದೆ ಜಿಲ್ಲೆಯಲ್ಲಿ ಅಥವಾ ಬೇರೆ ಹುದ್ದೆಗಳನ್ನು, ಸ್ಥಾನಮಾನಗಳನ್ನು ಕೊಡ್ತೇವೆ ಅಂತ ಹೇಳಿದರೆ ನಮಗೆ ಭರವಸೆ ಇದೆ. ಕಾರ್ಯಕರ್ತರ ಭಾವನೆಗೆ ಗೌರವ ನೀಡುವಂತಹ ಅಧ್ಯಕ್ಷರು ರಾಜ್ಯದಲ್ಲಿದ್ದಾರೆ. ಆದ ಕಾರಣ ಪುತ್ತೂರಿನ ಮತ್ತು ಜಿಲ್ಲೆಯ ಎಲ್ಲ ಪುತ್ತಿಲ ಪರಿವಾರದ ಕಾರ್ಯಕರ್ತರ ಭಾವನೆಗೆ ಅಧ್ಯಕ್ಷರು ಮನ್ನಣೆ ಕೊಟ್ಟೇ ಕೊಡ್ತಾರೆ. ಅತ್ಯಂತ ಶೀಘ್ರವಾಗಿ ತನ್ನ ನಿರ್ಧಾರವನ್ನು ಪ್ರಕಟಿಸುವುದರ ಮುಖಾಂತರ ಇಡೀ ಜಿಲ್ಲೆಯಲ್ಲಿ ಹೊಸ ರಾಜಕೀಯದ ದಿಕ್ಕನ್ನೇ ಬದಲಿಸುವಂತಹ ಶಕ್ತಿ ನಮ್ಮ ಅಧ್ಯಕ್ಷರಿಗಿದೆ. ಆ ನಿರ್ಣಯ ಬಂದೇ ಬರ್ತದೆ ಅನ್ನೋ ಭಾವನೆ ನಮಗಿದೆ. ನಿಮಗೆ ನಿರೀಕ್ಷಿತ ಹುದ್ದೆ ಸಿಗದಿದ್ದರೆ ಚುನಾವಣಾ ರಾಜಕೀಯದಲ್ಲಿ ಸಕ್ರಿಯ? ಅದು ಚುನಾವಣೆ ಮುಂದಿನ ನಿರ್ಧಾರ. ನಾವು ಮುಂದಿನ ಯಾವುದೇ ಸಂದರ್ಭದಲ್ಲಿ ನಮ್ಮ ಹಿತೈಷಿಗಳು, ಕಾರ್ಯಕರ್ತರು, ನಮ್ಮ ಮತದಾರರ ಒಂದು ಮತ್ತು ಇಡೀ ಜಿಲ್ಲೆಯ ನಮ್ಮ ಸಮಿತಿಗಳು ಈಗ ರಚನೆ ಆಗಿದೆ. 7 ವಿಧಾನಸಭಾ ಕ್ಷೇತ್ರಗಳಲ್ಲೂ ನಮ್ಮ
ಪುತ್ತಿಲ ಪರಿವಾರದ ಸಮಿತಿಗಳು ರಚನೆಯಾಗಿದೆ. ಪುತ್ತೂರಿನಲ್ಲಿ 42 ಗ್ರಾಮದಲ್ಲಿಯೂ ನಮ್ಮ ಸಮಿತಿ ಇದೆ, 220 ಬೂತುಗಳಲ್ಲಿಯೂ ನಮ್ಮ ಸಮಿತಿ ಇದೆ. ಎಲ್ಲರ ಇವತ್ತಿನ ಈ ಒಂದು ನಾವು ಏನು ನಿರ್ಣಯವನ್ನು ತಗೊಂಡಿದ್ದೇವೆ, ಅದೇ ರೀತಿ ನೀವು ಮತ್ತು ನಮ್ಮ ಎಲ್ಲ ಹಿತೈಷಿಗಳ ಸಮ್ಮುಖ ಅಂತಹ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಾವು ಒಟ್ಟಿಗೆ ಸೇರಿ ನಿರ್ಣಯ ತಗೊಳ್ಳುವ ಅಂತ ಹೇಳಿ ನನಗೆ ಭಾರಿ ಖುಷಿಯಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಮತ್ತು ನೀವೆಲ್ಲ ಸೇರಿ ಆ ಒಂದು ಶುಭ ಸಂದರ್ಭವನ್ನು ಆನಂದಿಸುವಂಥ ಕಾಲ ಅತಿ ಶೀಘ್ರದಲ್ಲಿ ಬರಲಿ ಅಂತ ನಾನು ಮಾಲಿಂಗೇಶ್ವರನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. Dr. M. Vishetty Institutions, Mangaluru. Empowering dreams and achieving greatness since 1985. Dr. M. Vishetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, an adoption of global higher education practices with the support of creative and dedicated staff. First private college in Karnataka offering diverse healthcare programs offers you multiple of courses. Dr. M. V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M. V. Shetty Institutions, Kavu Road, Vidyanagar, Mangaluru, Karnataka, 575013. Contact 0824-248-1048. 0824-248-1046. Website www.mvshettycolleges.edu.in. ಸುದ್ದಿ ಚಾನಲ್ ಕ್ಷಣ ಕ್ಷಣದ ಸುದ್ದಿಗಾಗಿ.